So, good morning, dear students. Myself, Dr. Lingaraju, Assistant Professor, Department of Physics, Government First Degree College, Tumkur. So, our college is affiliated to Tumkur University. Polarization of light. So, in the last previous class, we discussed about a polarization of light. So, the continuation of polarization of light concept. So today we'll discuss theory of half shade device in a polarimeter. So last class we discussed the polarimeter constructions, working process, all the things. So knowing this one, your half shade device in a polarimeter, we are going to calculate the theory. So these concepts will be in a BSc Physics fourth semester session number 44 of in a polarization of light. Okay, so next you come to the theory concept. Theory of half shade device in a polarimeter. Here we know Lorentz half shade polarimeter is a device. Lorentz annonu kandididane ee ondu device na. So even in ettane half shade polarimeter is a one device which is used to determine the optical rotations of some optically active solutions. Iga namage we know so many different kinds of solutions: water, kerosene, sugar solution, tar, castor oil. So different type of oils. So these are all devices. So how much optical activity they have, it depends upon the density or so thickness. If is it going to changes, or some water solutions are not optical solutions, say as a salt solutions or any or another product. So which one is having a very good optical activity solutions? Here we have to calculate using this experiment. How to calculate, we'll discuss part by part. The polarimeter which is used to find the optical rotations of sugar solution called as saturimeter. Ill nodi. So the ega now use martiru polarimeter sugar solution no eshtu optical activity ide annadna navu kandidita idivi. So adanne navu saturimeter antalu karithivi. Okay, so next here we come to the constructions of this process. Now previous class alli helidvi label martivi idanna polarimeter. A polarimeter consists of two Nicol prisms, two Nicol prisms. So, these two Nicol prisms are P and E. Mounted on brass tubes, separated with some distance. This line is not Nicol prism, but this line is not. So, separated, they are specific distance. The Nicol prism P is a polarizer, and Nicol prism A is an analyzer. Both being capable of rotation about a common axis. ಎರಡೂನು ನಾವು ಟರ್ನ್ ಮಾಡ್ತವರೆ ಎರಡೂ ರೊಟೇಟ್ ಆಗೋದಕ್ಕೆ ಯೂಸ್ ಆಗುತ್ತೆ, ರೊಟೇಟ್ ಆಗೋಕ್ಕೆ ಚಾನ್ಸ್ ಇರುತ್ತೆ. ಸೊ ದಟ್ ಒನ್ ಈಸ್ ವಿ ಕಾಲ್ಡ್ ಆಸ್ ಬೋತ್ ಆರ್ ಕೇಪಬಲ್ ಆಫ್ ರೊಟೇಷನ್ಸ್. ಈ ಲಾರೆಂಟ್ಸ್ ಹೇಳಿರೋದೇನು, ಲಾರೆಂಟ್ಸ್ ಆಫ್ ಶೇಡ್ ಡಿವೈಸ್ ಅಲ್ಲಿ ಏನಿರ್ತಾನೆ, ಸೊ ಹ್ಯಾಲೋ ಗ್ಲಾಸ್ ಟ್ಯೂಬ್ ಎಚ್ ಅಂಡ್ ಎ ಹ್ಯಾಲೋ ಗ್ಲಾಸ್ ಟ್ಯೂಬ್ ಟಿ ಆರ್ ಮೌಂಟೆಡ್ ಬಿಟ್ವೀನ್ ದ ಪ್ರಿಸಮ್ಸ್ ಎ ಅಂಡ್ ಎ ಆಶ್ ಒನ್ ದ ಡಯಾಗ್ರಾಮ್ ಎ. ಇಲ್ಲಿ ನೋಡಿ, ಇಲ್ಲಿ ನಾವು ಒಂದು ಯಾವುದೋ ಒಂದು ಇದನ್ನ ನಾವು ಹ್ಯಾಲೋ ಗ್ಲಾಸ್ ಟ್ಯೂಬ್ ಥರ ಇರುತ್ತೆ, ಅದನ್ನ ನಾವು ಆ ಪೊಲಾರಿಮೀಟ್ರು ಮುಂದಗಡೆ ನಾವು ಆ ಒಂದು ಟ್ಯೂಬ್ನ ನಾವು ಇಡ್ತೀವಿ. ಓಕೆನಾ? ಸೊ ಇಟ್ಬಿಟ್ಟು ಸೊ ಇಲ್ಲೇನು ಮಾಡ್ತೀವಿ, ದಟ್ ಈಸ್ ಎ ಮೌಂಟೆಡ್ ಬಿಟ್ವೀನ್ ದ ಪ್ರಿಸಮ್ಸ್ ಎ ಪಿ ಆ್ಯಂಡ್ ಎ ಆ್ಯಶ್ ಒನ್ ದ ಫಿಗರ್. ಸಿ ಎಚ್ ಆ್ಯಂಡ್ ಹ್ಯಾಲೋ ಗ್ಲಾಸ್ ಟ್ಯೂಬ್ ಟಿ ಆರ್ ಮೌಂಟೆಡ್ ಬಿಟ್ವೀನ್ ದ ಪ್ರಿಸಮ್. ದ ಗ್ಲಾಸ್ ಟ್ಯೂಬ್ ಆಸ್ ಎ ಲಾರ್ಜ್ ಡಯಾಮೀಟರ್ and it is middle portion. Glass tube is a large, nodi ide glass tube large diameter, illi centrally large diameter irutte, so illi kammi irutte, illi kammi irutte, idu large diameter irutte. Okay na? So this is the portion of this one. Idu ondu Nicol prism, idu ondu Nicol prism, idu polarizer, idu analyzers, idu convex lens, idu half shade device. So now illi source ittidvi, illinda nodta irthivi. Okay na? ಇಲ್ಲಿ ನಾವು ರೊಟೇಟ್ ಏನು ಮಾಡ್ತಾ ಇದ್ರೆ ಆ ವರ್ನಿಯರ್ ಸ್ಕೇಲ್ ರೊಟೇಷನ್ ಆಗ್ತಾ ಹೋಗ್ತಾ ಇರುತ್ತೆ. ಸೊ ನೆಕ್ಸ್ಟ್ ಇಯರ್ ವರ್ಕಿಂಗ್ ಯಾವ ಥರ ಆಗುತ್ತೆ ಅಂದರೆ,
ಎ ಪ್ಯಾರಲಲ್ ಬೀಮ್ ಆಫ್ ಮಾನೋಕ್ರೊಮ್ಯಾಟಿಕ್ ಲೈಟ್ ನೋಡಿ ಇಲ್ಲಿ ಎಸ್ ಅಂತ ಬರ್ದಿವಲ್ಲ ಸೊ ಫ್ರಮ್ ಇಯರ್ ಸೊ ಥ್ರೂ ದಿ ಕಾನ್ವೆಕ್ಸ್ ಲೆನ್ಸ್ ಎ ಮಾನೋಕ್ರೊಮ್ಯಾಟಿಕ್ ಲೈಟ್ ವಿಷನ್ ವಿ ಎಂಟರ್ಸ್ ಎ ಪ್ಯಾರಲಲ್ ಬೀಮ್ ಆಫ್ ಮಾನೋಕ್ರೊಮ್ಯಾಟಿಕ್ ಲೈಟ್ ಫ್ರಮ್ ಎ ಸೋರ್ಸ್ ಎಸ್ ಈಸ್ ಮೇಡ್ ಟು ಫಾಲ್ ಆನ್ ಎ ಎಂಡ್ ಫೇಸ್ ಆಫ್ ದಿ ಪೋಲರೈಸಿಂಗ್ ನಿಕಾಲ್ ಪ್ರಿಸಮ್ ಪಿ ಫಸ್ಟ್ ನಿಕಾಲ್ ಪ್ರಿಸಮ್ ಪಿ ಮೇಲೆ ಬೀಳುತ್ತೆ ಅವಾಗ ಏನಾಗುತ್ತೆ ದ ಪ್ಲೇನ್ ಪೋಲರೈಸರ್ ಲೈಟ್ ವಿಲ್ ಬಿ ಎಮರ್ಜಸ್ ಫ್ರಮ್ ಪಿ ಅಲ್ಲಿ ಬಿದ್ದ ಮೇಲೆ ಅಲ್ಲಿಂದ ಪಿ ನಿಕಾಲ್ ಪ್ರಿಸಮ್ ಇಂದ ಪ್ಲೇನ್ ಪೋಲರೈಸ್ಡ್ ಲೈಟು ಅಲ್ಲಿ ಒಳಗಡೆಗೆ ಎಂಟ್ರಿ ಆಗುತ್ತೆ ಅತ್ತಿದ ಮುಂಚೆ ನಾವು ಅನ್ಪೋಲರೈಸ್ ಆಗಿರೋ ಲೈಟು ಅಲ್ಲಿ ನಿಕಾಲ್ ಪ್ರಿಸಮ್ ಬೀಳುತ್ತೆ ಬಿದ್ದಿದ ಮೇಲೆ ಇಫ್ ಇಟ್ ಈಸ್ ಎಂಟರ್ ಟು ಪಿ ದೆನ್ ಇಟ್ ಈಸ್ ಗೋಯಿಂಗ್ ಟು ಕನ್ವರ್ಟ್ ಪೋಲರೈಸ್ಡ್ ಲೈಟ್ ಆಫ್ಟರ್ ಪಾಸಿಂಗ್ ಥ್ರೂ ಎ ಹಾಫ್ ಶೇಡ್ ಡಿವೈಸ್ ಎಚ್ ಈಸ್ ಮೇಡ್ ಟು ಫಾಲ್ ಥ್ರೂ ಎ ಗ್ಲಾಸ್ ಟ್ಯೂಬ್ ಟಿ ನೋಡಿ ಇಲ್ಲಿ ಈ ಡಯಾಗ್ರಾಮಲ್ಲಿ ನೋಡಿ ಸೊ ಇದ್ರ ಮೇಲೆ ಬೀಳುತ್ತೆ ಪಿ ಮೇಲೆ ಆವಾಗ ಎಚ್ಚಿಂದ ಪಾಸ್ ಆಗಿ ಆಫ್ ಶೇಡ್ ಡಿವೈಸ್ ಇಂದ ಪಾಸ್ ಆಗಿ ಗ್ಲಾಸ್ ಟ್ಯೂಬ್ ಮೇಲೆ ಬೀಳುತ್ತೆ ಸೊ ಆಫ್ಟರ್ ಇನ್ಸಿಡೆಂಟಿಂಗ್ ಆನ್ ದಿ ಗ್ಲಾಸ್ ಟ್ಯೂಬ್ ಟ್ಯೂಬ್ ಟಿ ಕಂಟೈನಿಂಗ್ ಎ ಗಿವನ್ ಆಪ್ಟಿಕಲ್ ಆಕ್ಟಿವ್ ಸೊಲ್ಯೂಷನ್ ಹಾಗಾದ್ರೆ ಯಾವುದದು ಸುಗರ್ ಸೊಲ್ಯೂಷನ್ ದ ಲೈಟ್ ಎಮರ್ಜಿಂಗ್ ಫ್ರಮ್ ದ ಗ್ಲಾಸ್ ಟ್ಯೂಬ್ ಈಸ್ ಪಾಸ್ಡ್ ಥ್ರೂ ಎ ಅನಲೈಸಿಂಗ್ ನಿಕಾಲ್ ಪ್ರಿಸಮ್ ಎ ಸೊ ಇಲ್ಲಿ ಬಿದ್ದು ಅನಲೈಸರ್ ಮುಖಾಂತರ ಪಾಸ್ ಆಗಿ ನಾವಿಲ್ಲಿ ಐ ಅಲ್ಲಿ ನೋಡ್ತೀವಿ ಸೊ ದ ಲೈಟ್ ಫ್ರಮ್ ಎ ಈಸ್ ವ್ಯೂಡ್ ಥ್ರೂ ದ ಟೆಲಿಸ್ಕೋಪ್ ಇ ಟೆಲಿಸ್ಕೋಪ್ ಅಲ್ಲಿ ನಾವು ಅಬ್ಸರ್ವ್ ಮಾಡ್ತೀವಿ ಓಕೆನಾ ಏನು ಯಾವ ಥರ ಅವಾಗ ಕಾಣುತ್ತೆ ಅಂದರೆ ದ ನಿಕಾಲ್ ಪ್ರಿಸಮ್ ಈಸ್ ಕೇಪಬಲ್ ಟು ರೊಟೇಟ್ ಅಬೌಟ್ ಎನ್ ಆಕ್ಸಿಸ್ ಆಫ್ ದಿ ಟ್ಯೂಬ್ ಆ್ಯಂಡ್ ಇಟ್ ರೊಟೇಷನ್ ಕೆನ್ ಬಿ ಮೆಸರ್ಡ್ ವಿತ್ ದಿ ಹೆಲ್ಪ್ ಆಫ್ ದಿ ವರ್ನಿಯರ್ ಸ್ಕೇಲ್ ಇಲ್ಲಿ ನೋಡಿ ಇಲ್ಲಿ ವರ್ನಿಯರ್ ಸ್ಕೇಲ್ ಇದೆ ಈ ವರ್ನಿಯರ್ ಸ್ಕೇಲ್ ಮುಖಾಂತರ ನಾವು ಈ ಅನಲೈಸರ್ನ ಮತ್ತು ಪೋಲರೈಸರ್ನ ರೊಟೇಷನ್ ಮಾಡೋದು ಎಷ್ಟೆಷ್ಟು ರೊಟೇಷನ್ ಆಗುತ್ತೆ ಅನ್ನೋದನ್ನ ನಾವು ವರ್ನಿಯರ್ ಸ್ಕೇಲಲ್ಲಿ ರೆಕಾರ್ಡ್ ಮಾಡ್ಕೋಬೋದು ಸೊ ವಿತ್ ದಿ ಹೆಲ್ಪ್ ಆಫ್ ದಿ ವರ್ನಿಯರ್ ಸ್ಕೇಲ್ ಅಟ್ಯಾಚ್ಡ್ ಆನ್ ದಿ ಗ್ರಾಜ್ಯುಯೇಟೆಡ್ ಸರ್ಕ್ಯುಲರ್ ಸ್ಕೇಲ್ ಫಿಕ್ಸ್ಡ್ ಟು ದಿ ನಿಕಾಲ್ ಪ್ರಿಸಮ್ ಎ ದ ನಿಕಾಲ್ ಪ್ರಿಸಮ್ ಪಿ ಆ್ಯಂಡ್ ಎ ಆರ್ ಕ್ರಾಸ್ಡ್ ಮೇಕಿಂಗ್ ದ ಫೀಲ್ಡ್ ಆಫ್ ವ್ಯೂ ಡಾರ್ಕ್ ನೌ ಇಫ್ ದ ಗ್ಲಾಸ್ ಟ್ಯೂಬ್ ಈಸ್ ಫೀಲ್ಡ್ ವಿತ್ ಎ ಗಿವನ್ ಆಪ್ಟಿಕಲಿ ಆಕ್ಟಿವ್ ಸೊಲ್ಯೂಷನ್ ದ ಫೀಲ್ಡ್ ಆಫ್ ವ್ಯೂ ಈಸ್ ಇಲ್ಯುಮಿನೇಟೆಡ್ ಡ್ಯೂ ಟು ದಿ ಆಪ್ಟಿಕಲ್ ರೊಟೇಷನ್ ಆಫ್ ಲೈಟ್ ಡ್ಯೂ ಟು ದ ಆಪ್ಟಿಕಲ್ ರೊಟೇಷನ್ ಆಫ್ ಲೈಟ್ ಈಗ ನಾವು ಅಲ್ಲಿ ಗ್ಲಾಸ್ ಟ್ಯೂಬಲ್ಲಿ ಸುಗರ್ ಸೊಲ್ಯೂಷನ್ ಹಾಕಿಟ್ಟು ಆಪ್ಟಿಕಲ್ ಆಕ್ಷನ್ ಲೈಟ್ ಏನು ಮಾಡ್ತಾ ಇದೆ ನೋಡಬೇಕು ಸೊ ದ ಫೀಲ್ಡ್ ಆಫ್ ವ್ಯೂ ಕೆನ್ ಬಿ ಡಾರ್ಕನ್ಡ್ ಯಾವ ಥರ ಇದೆ ಡಾರ್ಕನ್ಡ್ ಆಗಿದೆ ಬೈ ರೊಟೇಷನ್ ಆಫ್ ಎ ನಿಕಾಲ್ ಪ್ರಿಸಮ್ ಎ ಥ್ರೂ ಸಮ್ ಆ್ಯಂಗಲ್ ಥ್ರೂ ಸಮ್ ಆ್ಯಂಗಲ್ ದಟ್ ಈಸ್ ಆಪ್ಟಿಕಲ್ ರೊಟೇಷನ್ ಫಾರ್ ದಿ ಸೊಲ್ಯೂಷನ್ಸ್ ಬಟ್ ಪ್ರಾಕ್ಟಿಕಲಿ ಇಟ್ ಈಸ್ ಫೌಂಡ್ ದಟ್ ದ ಫೀಲ್ಡ್ ಆಫ್ ವ್ಯೂ ಬಿಕಮ್ಸ್ ಕಂಪ್ಲೀಟ್ಲಿ ಡಾರ್ಕ್ ದ ಫೀಲ್ಡ್ ಆಫ್ ವ್ಯೂ ಬಿಕಮ್ಸ್ ಕಂಪ್ಲೀಟ್ಲಿ ಡಾರ್ಕ್ ಇಮಿಡಿಯೇಟ್ಲಿ ರಾದರ್ ದೆನ್ ಗ್ರಾಜ್ಯುಯಲಿ ವೆನ್ ಎ ಈಸ್ ರೊಟೇಟೆಡ್ ಎ ಈಸ್ ರೊಟೇಟೆಡ್ ಅಂದರೆ ಅನಲೈಸರ್ ರೊಟೇಟ್ ಆಗುತ್ತೆ ನೋಡಿ ಏನಾಗುತ್ತಲ್ಲಿ ಕಂಪ್ಲೀಟ್ಲಿ ಡಾರ್ಕ್ ಇಮಿಡಿಯೇಟ್ಲಿ ರಾದರ್ ದೆನ್ ಗ್ರಾಜ್ಯುಯಲಿ ವೆನ್ ಎ ಈಸ್ ರೊಟೇಟೆಡ್ ದೇರ್ ಫೋರ್ ಇಟ್ ಈಸ್ ಡಿಫಿಕಲ್ಟ್ ಟು ಫೈಂಡ್ ದ ಎಕ್ಸಾಕ್ಟ್ ಪೊಸಿಷನ್ ಆಫ್ ಎ ಫಾರ್ ವಿಚ್ ಕಂಪ್ಲೀಟ್ ಡಾರ್ಕ್ನೆಸ್ ಈಸ್ ಒಬ್ಟೈನ್ಡ್ ದಿಸ್ ಡಿಫಿಕಲ್ಟಿ ಈಸ್ ಓವರ್ಕಮ್ ಬೈ ಇಂಟ್ರೊಡ್ಯೂಸಿಂಗ್ ಎ ಲ್ಯಾಂಡ್ಸ್ ಆಫ್ ಶಾರ್ಟ್ ಡಿವೈಸ್ ಬಿಟ್ವೀನ್ ಎ ಪೋಲರೈಸರ್ ಆ್ಯಂಡ್ ಎ ಗ್ಲಾಸ್ ಟ್ಯೂಬ್ ಅದು ಏನು ಕೆಲಸ ಮಾಡುತ್ತೆ ಅಂದರೆ ಇಟ್ ಕನ್ಸಿಸ್ಟ್ ಆಫ್ ಎ ಸೆಮಿ ಸರ್ಕ್ಯುಲರ್ ಗ್ಲಾಸ್ ಸಿ ಇಲ್ಲಿಂದ ಇಲ್ಲಿಗೆ ತಗೋಣ ಸೆಮಿ ಸರ್ಕ್ಯುಲರ್ ಗ್ಲಾಸ್ ಪ್ಲೇಟ್ ಎ ಡಿ ಬಿ ಎ ಡಿ ಬಿ ಎ ಡಿ ಬಿ ಸೆಮಿ ಸರ್ಕ್ಯುಲರ್ ಗ್ಲಾಸ್ ಎ ಡಿ ಬಿ ಸೊ ಆ್ಯಂಡ್ ಎ ಸೆಮಿ ಸರ್ಕ್ಯುಲರ್ ಕ್ವಾಡ್ಸ್ ಪ್ಲೇಟ್ ಇದು ಯಾವುದು ಎ ಸಿ ಬಿ ಇದು ಸೆಮಿ ಸರ್ಕ್ಯುಲರ್ ಗ್ಲಾಸ್ ಪ್ಲೇಟು ಇದು ಕ್ವಾಡ್ಸ್ ಪ್ಲೇಟ್ ಕಾಮಿನ ಕ್ವಾಡ್ಸ್ ಪ್ಲೇಟ್ ಎ ಸಿ ಬಿ ಸಿಮೆಂಟೆಡ್ ಟುಗೆದರ್ ಅಲಾಂಗ್ ದರ್ ಡಯಾಮೀಟರ್ಸ್ ಓಕೆ ದಿ ಆಪ್ಟಿಕ್ ಆಕ್ಸಿಸ್ ಆಫ್ ದಿ ಕ್ವಾಡ್ಸ್ ಪ್ಲೇಟ್ ಈಸ್ ಪ್ಯಾರಲಲ್ ಟು ದಿ ಡಯಾಮೀಟರ್ ಆಫ್ ಎ ಓ ಬಿ ಪ್ಯಾರಲಲ್ ಟು ದಿ ಡಯಾಮೀಟರ್ ಆಫ್ ಎ ಓ ಬಿ ಹ್ಯಾಸ್ ಶೋನ್ ಇನ್ ದ ಫಿಗರ್ ಟು ಸೊ ನೆಕ್ಸ್ಟು ದ ಥಿಕ್ನೆಸ್ ಆಫ್ ದಿ ಕ್ವಾಡ್ಸ್ ಪ್ಲೇಟ್ ಈಸ್ ದ ಕ್ವಾ ಇಲ್ಲಿ ಥಿಕ್ನೆಸ್ ಆಫ್ ದಿ ಕ್ವಾಡ್ಸ್ ಪ್ಲೇಟ್ ಈಸ್ ಸಚ್ ಇಟ್ ಈಸ್ ಇಂಟ್ರೊಡ್ಯೂಸಸ್ ಎ ಫೇಸ್ ಡಿಫ್ರೆನ್ಸ್ ಆಫ್ ಪೈ ಆರ್ ಎ ಪಾತ್ ಡಿಫ್ರೆನ್ಸ್ ಆಫ್ ಲ್ಯಾಂಡಾ ಬೈ ಟು ಬಿಟ್ವೀನ್ ದ ಆರ್ಡಿನರಿ ಆ್ಯಂಡ್ ಎಕ್ಸ್ಟ್ರಾರ್ಡಿನರಿ ವೈಬ್ರೇಷನ್ಸ್ ದಟ್ ಈಸ್ ಇಟ್ ಆಕ್ಟ್ಸ್ ಲೈಕ್ ಎ ಹಾಫ್ ವೇವ್ ಪ್ಲೇಟ್ ದ ಥಿಕ್ನೆಸ್ ಆಫ್ ದಿ ಗ್ಲಾಸ್ ಟ್ಯೂಬ್ ಶುಡ್ ಬಿ ಸಚ್ ದಟ್ ಇಟ್ ಟ್ರಾನ್ಸ್ಮಿಟ್ಸ್ ದ ಸೇಮ್ ಅಮೌಂಟ್ ಆಫ್ ಎ ಲೈಟ್ ಆಸ್ ಈಸ್ ಡನ್ ಬೈ ದಿ ಕ್ವಾಡ್ಸ್ ಪ್ಲೇಟ್ ಆಸ್ ಈಸ್ ಡನ್ ಬೈ ದಿ ಕ್ವಾಡ್ಸ್ ಪ್ಲೇಟ್ ದ ಪ್ಲೇನ್ ಪೋಲರೈಸ್ಡ್ ಲೈಟ್ ಹ್ಯಾವಿಂಗ್ ಎ ವೈಬ್ರೇಷನ್ಸ್ ದ ಪ್ಲೇನ್ ಪೋಲರೈಸ್ಡ್ ಲೈಟ್ ಹ್ಯಾವಿಂಗ್ ಎ ವೈಬ್ರೇಷನ್ಸ್ ಅಲಾಂಗ್ ದಿ ಡೈರೆಕ್ಷನ್ ಆಫ್ ಓಪಿ ಅಲಾಂಗ್ ದಿ ಡೈರೆಕ್ಷನ್ ಆಫ್ ಓಪಿ ಎಮರ್ಜಿಂಗ್ ಫ್ರಮ್ ದಿ ಪೋಲರೈಸರ್ ಪಿ ಫಾರ್ಮ್ಸ್ ನಾರ್ಮಲಿ ಅನ್ ಎ ಹಾಫ್ ಶೇಡ್ ಪ್ಲೇಟ್ ದ ಲೈಟ್
passing the glass plate remains same with the vibrations remaining along OP, whereas on passing through a quartz plate, the vibration splits up into ordinary and extraordinary components. Extraordinary components at OP, then along OD and OC. OD and OC. So, knowing this concept, so the phase difference of pi or path difference of lambda by 2 is introduced between the component vibrations. The ordinary vibrations moves faster than the extraordinary vibrations in phase by pi. So the emergent ordinary vibrations will be along OC. The emergent ordinary vibrations will be along OC. Next, therefore the resultant vibration will along OQ in such a way that POA is equal to QOA. So you see this angle is equal to this angle. So the angle between OP and OQ is 2 theta. The angle between OP and the angle between OP and OQ is equal to 2 theta. It is called as half shade angle. There are two plane polarized vibrations emerging, one from the glass plate along OP, one from the glass plate along OQ comes out. Then when the principal plane of the analyzer A is parallel to the OP, the plane polarized light passes through and appears brighter than that of the quartz plate. OP gel bandu adu brighter than the quartz plate agirutte. So that one is a principal plane of analyzer A. Then when the analyzer parallel to OQ, the light passing through quartz, whatever the quartz plate we mounted, quartz plate will be brighter than that of the glass plate. So knowing this concept, so if the principal plane is parallel to AOB, parallel to the AOB, the light emerging from both quartz and glass plate appear equally bright. Notation aagta hogtadaga elli adu equally bright aagutte andre, so elli the principal plane is parallel to AOB, the light emerging from the both quartz matte glass plate eradru mukantranu hogi appear aadre adanna navu equally bright anta karithivi. So that is also we can found out. This is due to the equal inclination of vibrations. Elli bartado equal inclination of vibrations emerging from the two halves of the plate. The position of the analyzer to equal brightness in the field of view is called as critical position. The position of the analyzer to equal brightness in the field of view is called as critical positions of the analyzers. So next to, if the analyzer further rotated, the intensities will not be equal. Matte analyzer na rotate madidara intensities yavaga equal bandithe adu disappear agutte. Yavadralli ondralli bright itta andre inadralli dark agutte. So we are not getting equal intensities. So avaga yenagutte, the offset device works on one particular wavelength for which it is made. Yavaga namage equal baruthe andre at one particular point or a particular wavelength alli, so which is made, becomes a very brighter, the remaining things are the intensity will be going to fall down. So it's about the quartz plate. Okay, so here using a polarimeter we are going to calculate that activity, optical activity, using a Sugar solutions. Next is to determine specific rotation of the given optically active solution.
ದಿ ಪೊಲಾರಿಮೀಟರ್ ಟ್ಯೂಬ್ ಅಂದರೆ ಗ್ಲಾಸ್ ಟ್ಯೂಬ್ ಒಳಗಡೆ ಇಟ್ಟಿರೋದು ಈಸ್ ಫಸ್ಟ್ ಫಿಲ್ಡ್ ವಿತ್ ಎ ಡಿಸ್ಟಿಲ್ ವಾಟರ್ ಫಸ್ಟ್ ಡಿಸ್ಟಿಲ್ ವಾಟರ್ ಹಾಕಬೇಕು ಆ್ಯಂಡ್ ದ ಅನಲೈಸರ್ ಈಸ್ ರೊಟೇಟೆಡ್ ಟು ಗೆಟ್ ಎ ಈಕ್ವಲ್ ಬ್ರೈಟ್ನೆಸ್ ಇನ್ ಎ ಫೀಲ್ಡ್ ಆಫ್ ವ್ಯೂ ಅವನ್ನ ನಾವು ತಗೋಬೇಕು ಅನಲೈಸರ್ನ ಫಸ್ಟು ನಾವು ಬರೀ ವಾಟರ್ ಮಾತ್ರ ಗ್ಲಾಸ್ ಟ್ಯೂಬಲ್ಲಿ ಹಾಕ್ಬಿಟ್ಟು ಅನಲೈಸರ್ನ ರೊಟೇಟ್ ಮಾಡಿದ್ರೆ ಆವಾಗ ಎಲ್ಲೋ ಒಂದು ಪಾಯಿಂಟಲ್ಲಿ ಬ್ರೈಟ್ನೆಸ್ ಬರುತ್ತೆ ಆ ಒಂದು ರೀಡಿಂಗ್ನ ನಾವು ತಗೋಬೇಕು ದಟ್ ಒನ್ ಈಸ್ ವಿ ಕಾಲ್ಡ್ ಆಸ್ ಎ ಆರ್ ಒನ್ ಅಂತ ಕರ್ಕೊಳ್ಳೋಣ ಸೊ ವಿ ಟ್ರೀಟ್ ಇಟ್ ಆಸ್ ಆರ್ ಒನ್ ನೆಕ್ಸ್ಟ್ ಹ್ಯಾಡ್ ಎ ಶುಗರ್ ಸೊಲ್ಯೂಷನ್ಸ್ ನೋಯಿಂಗ್ ಶುಗರ್ ಸೊಲ್ಯೂಷನ್ ಶುಗರ್ ಸೊಲ್ಯೂಷನ್ ಈಸ್ ನೋನ್ ಕಾನ್ಸಂಟ್ರೇಷನ್ ಸಿ ಈಸ್ ಫೀಲ್ಡ್ ಇನ್ ದ ಗ್ಲಾಸ್ ಟ್ಯೂಬ್ ವಿಥೌಟ್ ಎನಿ ಏರ್ ಬಬಲ್ ಏರ್ ಬಬಲ್ ಇದ್ರೆ ಡಿಸ್ಟರ್ಬೆನ್ಸ್ ಬರುತ್ತೆ ವಿ ಕಾನ್ ಗೆಟ್ ದ ಇಂಟೆನ್ಸಿಟೀಸ್ ಪ್ರಾಪರ್ ಆಕ್ಟಿವಿಟೀಸ್ ಸೊ ಇಟ್ ಡಸ್ ನಾಟ್ ಒಬೇ ಪ್ರಾಪರ್ ಆಕ್ಟಿವಿಟಿ ಸೊ ಫಾರ್ ವಿಥೌಟ್ ಏರ್ ಬಬಲ್ ವಿ ಹ್ಯಾವ್ ಟು ಮೇಡ್ ಇಟ್ ಸೊ ದ ಸೊಲ್ಯೂಷನ್ ಈಸ್ ನೋನ್ ಕಾನ್ಸಂಟ್ರೇಷನ್ ಸಿ ಈಸ್ ಫೀಲ್ಡ್ ಇನ್ ಎ ಗ್ಲಾಸ್ ಟ್ಯೂಬ್ ವಿಥೌಟ್ ಎನಿ ಏರ್ ಬಬಲ್ಸ್ ಸೊ ನೆಕ್ಸ್ಟ್ ಈಸ್ ದ ಶುಗರ್ ಸೊಲ್ಯೂಷನ್ ರೊಟೇಟ್ಸ್ ದ ಪ್ಲೇನ್ಸ್ ಆಫ್ ವೈಬ್ರೇಷನ್ಸ್ ಓ ಪಿ ಆ್ಯಂಡ್ ಓ ಕ್ಯೂ ಈಕ್ವಲಿ ಇನ್ ದ ಸೇಮ್ ಡೈರೆಕ್ಷನ್ಸ್ ದ ಶುಗರ್ ಸೊಲ್ಯೂಷನ್ ರೊಟೇಟ್ಸ್ ದ ಪ್ಲೇನ್ಸ್ ಆಫ್ ವೈಬ್ರೇಷನ್ಸ್ ಓ ಪಿ ಆ್ಯಂಡ್ ಓ ಕ್ಯೂ ಈಕ್ವಲಿ ಇನ್ ದ ಸೇಮ್ ಡೈರೆಕ್ಷನ್ಸ್ ಸೊ ದ ಅನಲೈಸರ್ ಈಸ್ ರೊಟೇಟೆಡ್ ಇನ್ ದ ಕ್ಲಾಕ್ ವೈಸ್ ಡೈರೆಕ್ಷನ್ ಅಂಟಿಲ್ ದ ಫೀಲ್ಡ್ ಆಫ್ ವ್ಯೂ ಬಿಕಮ್ಸ್ ಈಕ್ವಲಿ ಬ್ರೈಟ್ ಅನಲೈಸರ್ ಈಸ್ ರೊಟೇಟೆಡ್ ಇನ್ ಎ ಕ್ಲಾಕ್ ವೈಸ್ ಡೈರೆಕ್ಷನ್ ಅಂಟಿಲ್ ಫೀಲ್ಡ್ ಆಫ್ ವ್ಯೂ ಬಿಕಮ್ಸ್ ಈಕ್ವಲಿ ಬ್ರೈಟ್ ದ ರೀಡಿಂಗ್ ಆಫ್ ಆರ್ ಟೂ ಆನ್ ದಿ ವರ್ನಿಯರ್ ಈಸ್ ಎಗೈನ್ ನೋಟೆಡ್ ಈಗ ಶುಗರ್ ಸೊಲ್ಯೂಷನ್ ಇಟ್ಟು ಮತ್ತೆ ನಾವು ಅನಲೈಸರ್ ರೊಟೇಟ್ ಮಾಡಿ ಎಲ್ಲಿ ನಮಗೆ ಈಕ್ವಲಿ ಬ್ರೈಟ್ ಬರುತ್ತೆ ತಗೋಬೇಕು ಸೊ ದಟ್ ಒನ್ ಈಸ್ ವಿ ಕ್ಯಾನ್ ರೀಡ್ ಇಟ್ ಆಸ್ ಎ ಆರ್ ಟು ನೆಕ್ಸ್ಟ್ ಈಗ ಆರ್ ಒನ್ ಡಿಫ್ರೆನ್ಸ್ ಆರ್ ಒನ್ ಡಿಸ್ಟಿಲ್ ವಾಟರ್ಲಿ ಆರ್ ಒನ್ ಡಿಸ್ಟಿಲ್ ವಾಟರ್ ಆರ್ ಟು ಈಸ್ ಇನ್ ಶುಗರ್ ಸೊಲ್ಯೂಷನ್ ವಾಟರ್ ಸೊ ವಾಟ್ ಈಸ್ ದ ಡಿಫ್ರೆನ್ಸ್ ಆಫ್ ದೀಸ್ ಟು ಡಿಗ್ರೀಸ್ ದಟ್ ಈಸ್ ಥೀಟಾ ಥೀಟಾ ಇಸ್ ಈಕ್ವಲ್ ಟು ಆರ್ ಟು ಡಿಫ್ರೆನ್ಸ್ ಆರ್ ಒನ್ ಥ್ರೂ ವಿಚ್ ದ ಅನಲೈಸರ್ ಈಸ್ ರೊಟೇಟೆಡ್ ಗಿವ್ಸ್ ದ ಆಂಗಲ್ ಥ್ರೂ ವಿಚ್ ದ ಪ್ಲೇನ್ ಆಫ್ ಪೋಲರೈಸೇಷನ್ ಆಫ್ ಇನ್ಸಿಡೆಂಟ್ ಲೈಟ್ ಈಸ್ ರೊಟೇಟೆಡ್ ಬೈ ಎ ಶುಗರ್ ಸೊಲ್ಯೂಷನ್ಸ್ ಸೊ ದಿಸ್ ಇಸ್ ದ ವೇ ಯು ಆರ್ ಗೋಯಿಂಗ್ ಟು ಗೆಟ್ ದ ಥೀಟಾ ಆಫ್ ನೋಯಿಂಗ್ ದ ಥೀಟಾ ಸಿ ದ ಪ್ರೆಷರ್ ಈಸ್ ರಿಪೀಟೆಡ್ ಫಾರ್ ಡಿಫ್ರೆಂಟ್ ಕಾನ್ಸಂಟ್ರೇಷನ್ಸ್ 20% 50% 100% 150% 10% ಸೊ ಲೈಕ್ ದಟ್ ವಿ ಆರ್ ಗೋಯಿಂಗ್ ಟು ಮೇಕ್ ಇಟ್ ಎ ಡಿಫ್ರೆಂಟ್ ಕಾನ್ಸಂಟ್ರೇಷನ್ಸ್ ಆಫ್ ಶುಗರ್ ಸೊಲ್ಯೂಷನ್ಸ್ ಟು ಪ್ರೊಡ್ಯೂಸ್ ಇಟ್ ರಿಪೀಟೆಡ್ ಫಾರ್ ಡಿಫ್ರೆಂಟ್ ಕಾನ್ಸಂಟ್ರೇಷನ್ಸ್ ಆ್ಯಂಡ್ ಥೀಟಾ ಸಿ ಈಸ್ ಡಿಟರ್ಮೈನ್ಡ್ ಥೀಟಾ ಸಿ ಈಸ್ ಡಿಟರ್ಮೈನ್ಡ್ ಇನ್ ಈಚ್ ಕೇಸಸ್ ದ ಸ್ಪೆಸಿಫಿಕ್ ರೊಟೇಷನ್ ಈಸ್ ಕ್ಯಾಲ್ಕುಲೇಟೆಡ್ ಫ್ರಮ್ ದಿ ಫಾರ್ಮುಲಾ ಎಸ್ ಈಸ್ ಈಕ್ವಲ್ ಟು ಥೀಟಾ ಬೈ ಐ ಸಿ ಸೊ ನೌ ಇಯರ್ ದ ಗ್ರಾಫ್ ಈಸ್ ಪ್ಲಾಟೆಡ್ ಯಾವ ಥರ ಥೀಟಾ ವರ್ಸಸ್ ಸಿ ಥೀಟಾನ ನಾವು ವೈ ಆಕ್ಸಿಸ್ ಅಲ್ಲಿ ಸಿ ಕಾನ್ಸಂಟ್ರೇಷನ್ ಆಫ್ ಶುಗರ್ ಸೊಲ್ಯೂಷನ್ ಎಕ್ಸ್ ಆಕ್ಸಿಸ್ ಅಲ್ಲಿ ಹಾಕೊಂಡು ಸೊ ದ ಆಕ್ಸ್ ದ ಸ್ಲೋಪ್ ಎ ಬಿ ಸಿ ಸ್ಲೋಪ್ ಬರುತ್ತಲ್ಲ ದ ಸ್ಲೋಪ್ ಥೀಟಾ ಬೈ ಸಿ ಆಫ್ ದಿ ಸ್ಟ್ರೈಟ್ ಲೈನ್ ಈಸ್ ಒಪ್ಟೈನ್ಡ್ ಸ್ಟ್ರೈಟ್ ಲೈನ್ ಈಸ್ ಒಪ್ಟೈನ್ಡ್ ಈಸ್ ಸಬ್ಸ್ಟಿಟ್ಯೂಟೆಡ್ ಇನ್ ದಿ ಫಾರ್ಮುಲಾ ಆ್ಯಂಡ್ ದ ಸ್ಪೆಸಿಫಿಕ್ ರೊಟೇಷನ್ ಈಸ್ ಕ್ಯಾಲ್ಕುಲೇಟೆಡ್ ಈ ಥರ ನಾವು ಸ್ಪೆಸಿಫಿಕ್ ರೊಟೇಷನ್ನ ನಾವು ಶುಗರ್ ಸೊಲ್ಯೂಷನ್ ಯೂಸ್ ಮಾಡಿಕೊಂಡು ಕ್ಯಾಲ್ಕುಲೇಟ್ ಮಾಡಬೇಕು ಸೊ ಇಟ್ ಈಸ್ ಅಬೌಟ್ ಎ ವೇ ಆಫ್ ಮೆಥಡ್ ಆಫ್ ಎ ಕ್ಯಾಲ್ಕುಲೇಟ್ ದ ಆಪ್ಟಿಕಲ್ ಆಕ್ಟಿವಿಟಿ ಆಫ್ ಎ ಎನಿ ಕೈಂಡ್ ಆಫ್ ಎ ಸೊಲ್ಯೂಷನ್ಸ್ ನಾವು ಇಲ್ಲಿ ಎಕ್ಸಾಂಪಲ್ ಆಗಿ ಶುಗರ್ ಸೊಲ್ಯೂಷನ್ ತಂದಿವೆ ಹೌ ಮಚ್ ಆಪ್ಟಿಕಲ್ ಆಕ್ಟಿವಿಟಿ ದೇ ಹ್ಯಾವ್ ಇಟ್ ವಿ ಆರ್ ಗೋಯಿಂಗ್ ಟು ಕ್ಯಾಲ್ಕುಲೇಟ್ ಇಟ್ ಸೊ ಇಟ್ಸ್ ಅಬೌಟ್ ದ ಆಪ್ಟಿಕಲ್ ಆಕ್ಟಿವಿಟಿ ಆಫ್ ಎನಿ ಕೈಂಡ್ ಆಫ್ ಸೊಲ್ಯೂಷನ್ಸ್ ಯೂಸಿಂಗ್ ಎ ಪೊಲಾರಿಮೀಟರ್ ಸೊ ಆಲ್ ದೀಸ್ ಕಾನ್ಸೆಪ್ಟ್ಸ್ ಆಲ್ ದೀಸ್ ಇನ್ಫಾರ್ಮೇಷನ್ಸ್ ಹ್ಯಾವ್ ಕಲೆಕ್ಟೆಡ್ ಯೂಸಿಂಗ್ ಎ ಸಮ್ ಅಂಡ್ ಆಲ್ಸೋ ಹ್ಯಾವ್ ಟೇಕನ್ ಎ ಸಮ್ ಡಯಾಗ್ರಾಮ್ಸ್ ಯೂಸಿಂಗ್ ಎ ಸುಂದರಾಜನ್ ಟೆಕ್ಸ್ಟ್ ಬುಕ್ಸ್ ಅಂಡ್ ಆಲ್ಸೋ ಸುಂದರಾಜನ್ ಟೆಕ್ಸ್ಟ್ ಬುಕ್ ಸರ್ ಹ್ಯಾಸ್ ರಿಟನ್ ಒನ್ ಕಾಲೇಜ್ ಫಿಸಿಕ್ಸ್ ಬುಕ್ಸ್ ಇನ್ ದ ಇಯರ್ ಆಫ್ 2011 ಇನ್ ದಿಸ್ ಬುಕ್ಸ್ ದ ಡಯಾಗ್ರಾಮ್ಸ್ ಆರ್ ದೇರ್ ಸೊ ದಿಸ್ ಬುಕ್ ಈಸ್ ಪಬ್ಲಿಷ್ಡ್ ಇನ್ ಎ ಯುನೈಟೆಡ್ ಪಬ್ಲಿಷರ್ಸ್ ಸಿಮಿಲರ್ಲಿ ಒನ್ ಮೋರ್ ಅನದರ್ ಸುಬ್ರಹ್ಮಣ್ಯಂ ಸರ್ ಸೊ ಸರ್ ಈಸ್ ಆಲ್ಸೋ ರಿಟನ್ ವೆರಿ ಗುಡ್ ಬುಕ್ ವೆರಿ ಎಕ್ಸ್ಟ್ರಾಡಿನರಿ ಕಾನ್ಸೆಪ್ಟ್ಸ್ ವಿ ಕ್ಯಾನ್ ಗೆಟ್ ಇಟ್ ಫ್ರಮ್ ದಿಸ್ ಬುಕ್ ದಟ್ ಈಸ್ ಎ ಟೆಕ್ಸ್ಟ್ ಬುಕ್ ಆಫ್ ಫಿಸಿಕ್ಸ್ ಸಾರಿ ಟೆಕ್ಸ್ಟ್ ಬುಕ್ ಆಫ್ ಆಪ್ಟಿಕ್ಸ್ ಸೊ ಪ್ಲೀಸ್ ಸ್ಟೂಡೆಂಟ್ಸ್ ಜಸ್ಟ್ ಈ ಗೋತ್ ದ ಸುಂದರರಾಜನ್ ಅಂಡ್ ಆಲ್ಸೋ ಸುಬ್ರಹ್ಮಣ್ಯಂ ಟೆಕ್ಸ್ಟ್ ಬುಕ್ ಸೊ ಯು ಕ್ಯಾನ್ ಗೆಟ್ ಇಟ್ ಎ ಮೋರ್ ಐಡಿಯಾ ಅಬೌಟ್ ಎ ಪರ್ಟಿಕ್ಯುಲರ್ ಟಾಪಿಕ್ಸ್ ಸೊ ಸುಬ್ರಹ್ಮಣ್ಯಂ ಸರ್ ಈಸ್ ರಿಟನ್ ಎ ಟೆಕ್ಸ್ಟ್ ಬುಕ್ ಆಫ್ ಆಪ್ಟಿಕ್ಸ್ ಇನ್ ಎ ಚಾಂದ್ ಪಬ್ಲಿಷಿಂಗ್ ಅಂಡ್ ಆಲ್ಸೋ ದ ರಿಮೇನಿಂಗ್ ಮಂಗಳಗೌರಿ ಮೇಡಮ್ ನಾಗಭೂಷಣ್ ಸರ್ ಅಂಡ್ ಆಲ್ಸೋ ರಾಮಕೃಷ್ಣ ಸರ್ ದೀಸ್ ತ್ರೀ ಟೀಚರ್ಸ್ ಆರ್ ಕಮ್ಸ್ ಅಂಡರ್ ಎ
college of affiliated to Tumkur University. They are written in three books. So they are written three books or comes in a prescribed test books. I gone through these three books also, and also in some website also I got some information about regarding this concept. So it's about today's class. Thank you.